ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಏನು ಚೊಲ್ಲರು ಮಾತಾ ಹುಷಾರುಳ್ಳಾರಿಂದೇನುವೆ. ಇವತ್ತೊಂದು ನಾನೊಂದು ತುಂಬಾ ಉಪಯೋಗವಾಗುವಂತಹ ಒಂದು ಮನೆಮದ್ದಿನೊಂದಿಗೆ ಬಂದಿದ್ದೇನೆ. ಸೊ ಅದು ವಿಷಯ ಏನಂದರೆ, ಎಲ್ರಿಗೂ ಶೀತ ನೆಗಡಿ ಕೆಮ್ಮು ಇದೆಲ್ಲ ಆಗ್ತಾ ಇರುತ್ತೆ ನಮಗೆ. ನನಗಂತೂ ಯಾವಾಗಲೂ ಸ್ವಲ್ಪ ಡಸ್ಟ್ ಎಲರ್ಜಿ ಅದರೆಲ್ಲ ಶೀತ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಅದನ್ನು ಕ್ಯೂರ್ ಮಾಡ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಅದಕ್ಕೆ ಏನೆಲ್ಲ ಬೇಕು ಅಂತ ಬನ್ನಿ ನೋಡುವ, ನಾನು ಹೇಳ್ತೇನೆ. ಸೊ ವೀಳ್ಯದೆಲೆ ಇದನ್ನು ಸ್ವಲ್ಪ ಹೀಗೆ ತೆಗೆಯಿರಿ. ಹೀಗೆ ತೆಗೆದು ಇಲ್ಲಿ ಸ್ವಲ್ಪ ಕಟ್ ಮಾಡಿ ಎಂಡಲ್ಲಿ. ಇದನ್ನು ತೊಳೆಯಿರಿ ಫಸ್ಟ್. ನೆಕ್ಸ್ಟ್ ಇದಕ್ಕೊಂದು ನೀರುಳ್ಳಿ ಇಟ್ಟಿದ್ದೇನೆ, ಕಾಳು ಮೆಣಸು. ಅದಕ್ಕಿಂತ ಮುಂಚೆ ಈ ವೀಳ್ಯದೆಲೆ ಏನಿದೆ ಪ್ರತಿಯೊಂದರಲ್ಲೂ ನಾನು ಏನೆಲ್ಲ ಯೂಸ್ ಮಾಡ್ತಾ ಇದ್ದೇನೆ, ಇದರಲ್ಲಿ ಪ್ರತಿಯೊಂದಕ್ಕೂ ಔಷಧಿ ಗುಣಗಳಿವೆ. ಈ ವೀಳ್ಯದೆಲೆ ನಾವು ನಮ್ಮ ಹಿರಿಯರು ಮುಂಚಿನ ಕಾಲದಿಂದ ಕೂಡ ಊಟದ ನಂತರ ಉಪಯೋಗಿಸ್ತಾ ಇದ್ರು. ಯಾಕಂದರೆ ನಾವೇನು ಆಹಾರ ತಿಂತೇವೆ ಅದು ಜೀರ್ಣ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಅದರಿಂದಾಗಿ ನಮಗೆ ಅಸಿಡಿಟಿ ಆಗಿರ್ಬೋದು, ಅಥವಾ ಊಟ ಮಾಡಿದ್ಮೇಲೆ ನಮಗೆ ಹೊಟ್ಟೆ ಉಬ್ಬರ ಅಂತ ಹೇಳ್ತೇವೆ. ಸೊ ಅದೆಲ್ಲ ನಮಗೆ ಫೀಲ್ ಆಗುತ್ತೆ. ಬಟ್ ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಯೂಸ್ ಮಾಡಿದರೆ ಡೈಲಿ ತುಂಬಾ ಉಪಯೋಗವಾಗುತ್ತೆ ಅಂತ ಹೇಳ್ಬೋದು. ಇವಾಗ ಇದರ ಜೊತೆಗೆ ನಾನು ನೀರುಳ್ಳಿ ಕೂಡ ಯೂಸ್ ಮಾಡ್ತೇನೆ. ಇದು ಕೂಡ ಅಷ್ಟೇ, ನಮ್ಮದು ಬಾಯಿಯ ಆರೋಗ್ಯವನ್ನು ಜಾಸ್ತಿ ಮಾಡುತ್ತೆ. ಅದರ ಜೊತೆಗೆ ನಮ್ಮದು ತಲೆ ಕೂದಲಿನ ಬುಡ ಏನಿದೆ ಅದು ಗಟ್ಟಿ ಮಾಡಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಕಾಳು ಮೆಣಸು ಎಲ್ರಿಗೂ ಗೊತ್ತಿರ್ಬೋದು. ಇದು ನಾವು ಈ ಕಾಳು ಮೆಣಸು ಏನಿದೆ ಇದರಲ್ಲಿ ಕೂಡ ಅಷ್ಟೇ ಔಷಧಿ ಗುಣ ತುಂಬಾ ಇದೆ. ಕೆಲವರಿಗೆ ಹಸಿವೆಲ್ಲ ಆಗ್ತಾ ಇರೋದಿಲ್ಲ, ಅಂಥವರು ಆಹಾರದಲ್ಲಿ ತಾವು ದಿನನಿತ್ಯ ಸೇವನೆ ಮಾಡುವ ಆಹಾರದಲ್ಲಿ ಇದನ್ನು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇಲ್ಲಿ ನಾನು ಹನಿ ಯೂಸ್ ಮಾಡ್ತಾ ಇದ್ದೇನೆ ಸ್ವಲ್ಪ. ಇದು ಕೂಡ ಅಷ್ಟೇ ತುಂಬಾ ಔಷಧಿ ಗುಣವನ್ನು ಹೊಂದಿದೆ. ಅದರ ಜೊತೆಗೆ ನಮಗೆ ಇಲ್ಲಿ ಕಾಳು ಮೆಣಸೆಲ್ಲ ಯೂಸ್ ಮಾಡುವಾಗ, ನೀರುಳ್ಳಿ ಎಲ್ಲ ಯೂಸ್ ಮಾಡುವಾಗ ಸ್ವಲ್ಪ ಖಾರ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಫುಲ್ ಒಟ್ಟು ಮಾಡಿ ಈ ರೀತಿ ತಿನ್ನಬೇಕು. ಸ್ವಲ್ಪ ಕಾಳು ಮೆಣಸೆಲ್ಲ ಏನಿದೆ ಸ್ವಲ್ಪ ಖಾರ ಅನಿಸುತ್ತೆ, ಅದಕ್ಕೋಸ್ಕರ ಹನಿ ಯೂಸ್ ಮಾಡಿದಾಗ ನಮಗೆ ಸಿಹಿ ಕೂಡ ಆಗುತ್ತೆ. ಅದ್ರ ಜೊತೆಗೆ ಈ ಕಫ ಎಲ್ಲ ಏನಿದೆ ಕಫ ಆಗುತ್ತೆ, ನಮಗೆ ಶೀತ ಆಗುತ್ತೆ, ಕಫ ನೀರಾಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಅದು ಹನಿ ನಾನೇನು ಯೂಸ್ ಮಾಡಿದ್ದೇನೆ ಅದು. ಸೊ ಈ ರೀತಿ ಜಗ್ದು ಅದರ ರಸ ಏನಿದೆ ಫುಲ್ ನೀವು ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ನಾನು ಶೀತ ಆಗಿರ್ಬೋದು, ನೆಗಡಿ ಅಥವಾ ಕಫ ಎಲ್ಲ ನಮಗೇನು ಬರುತ್ತೆ ಅದಕ್ಕೆ ಈ ಮನೆಮದ್ದು ಒಳ್ಳೆ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ವೀಳ್ಯದೆಲೆ ಏನಿದೆ ನಮಗೆ ಜ್ವರ ಏನು ಬರುತ್ತೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಮ್ಮದು ಮಸಲಲ್ಲಿ ಅಂದರೆ ಸ್ನಾಯುಗಳಲ್ಲಿ ಕೆಲವೊಮ್ಮೆ ನೋವೆಲ್ಲ ಕಾಣಿಸ್ಕೊಳ್ಳುತ್ತೆ, ಅದು ಸಹ ಈ ವೀಳ್ಯದೆಲೆಯಿಂದ ಕಂಟ್ರೋಲ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಫುಲ್ ಜಗಿಬೇಕು. ಫುಲ್ ಜಗಿದು ಅದರ ಫುಲ್ ತಿಂದರೆ ಆಯಿತು. ಜಗಿದು ಕೆಲವರು ರಸ ಮಾತ್ರ ತಿಂತಾರೆ, ಹಾಗಂತಲ್ಲ, ಈ ರೀತಿ ತಿಂದರೆ ಆಯಿತು. ಇದನ್ನು ಬಿಟ್ಟು ಕೂಡ ನೀವು ಡೈಲಿ ವೀಳ್ಯದೆಲೆ ಅದನ್ನೆಲ್ಲ ಈ ರೀತಿ ತಿಂತಾಯಿದ್ರೆ ಎಲ್ಲ ನಾನೇನು 4 ವಸ್ತು ಯೂಸ್ ಮಾಡಿದ್ದೇನೆ, ಪ್ರತಿಯೊಂದರಲ್ಲೂ ತುಂಬಾ ಔಷಧಿ ಗುಣ ಇದೆ. ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಪ್ಲೀಸ್ ಒಮ್ಮೆ ಟ್ರೈ ಮಾಡಿ. ಅದೇ ರೀತಿ ಯಾರೆಲ್ಲ ನಾನು ಏನೆಲ್ಲ ವಿಡಿಯೋ ಹಾಕ್ತೇನೆ ಸೊ ಅದರ ಬಗ್ಗೆ ಒಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟ್ ಟೈಮ್ ಒಂದು ನಂದು ಸಬ್ಸ್ಕ್ರೈಬರ್ ಮೆಸೇಜ್ ಮಾಡಿದರು, ನಾನೊಂದು ಅಲೋವೆರದ್ದು ವಿಡಿಯೋ ಹಾಕಿದ್ದೆ ಮೊಡವೆಗಳಿಗೆ ಅಂತ. ಅದನ್ನು ಯೂಸ್ ಮಾಡಿ ಅವರು ಹೇಳಿದರು ನನಗೆ ನಾನು ಟ್ರೈ ಮಾಡಿದ್ದೆ, ಬಟ್ ನಾನೇನು ವಿಡಿಯೋ ಹಾಕಿದ್ದೆ ಅದನ್ನು ಉಪಯೋಗಿಸಿದ ಮೇಲೆ ನನಗೆ ಫುಲ್ ಕ್ಯೂರ್ ಆಗಿದೆ ಅಂತ. ಅದೇ ರೀತಿ ಯಾವುದಾದ್ರೂ ವಿಡಿಯೋ ನೋಡಿದ ಮೇಲೆ ಅದನ್ನು ಯಾವಾಗ ಯೂಸ್ ಮಾಡ್ತೀರಿ, ಏನಾದರೂ ಅದರ ಬಗ್ಗೆ ಒಪಿನಿಯನ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಬೇರೆ ಯಾರು ವ್ಯೂವರ್ಸ್ ಇರ್ತಾರೆ, ಯಾರು ವಿಡಿಯೋ ನೋಡ್ತಾ ಇರ್ತಾರೆ, ಅವರಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಓಕೆ, ಇದರ ಜೊತೆಗೆ ಇನ್ನೊಂದು ನಾನು ಮನೆ ಮಧ್ಯದಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಇಲ್ಲಿ ನೋಡಿ, ಈ ರೀತಿ ಒಂದು ವೈಟ್ ಟವಲ್ ಯಾವುದಾಗ್ಬೋದು, ಕ್ಲೀನ್ ಇರುವಂತಹ ಟವಲ್ ತಗೊಳ್ಳಿ. ಅದಕ್ಕೆ ಈ ರೀತಿ ಒಂದು ಚಿಕ್ಕ ಪೀಸ್ ಶುಂಠಿಯನ್ನು ಜಜ್ಜಿ ಇಟ್ಟಿದೆ, ನೋಡ್ಬೋದು ಇಲ್ಲಿ. ಇದನ್ನು ಹೀಗೆ ಮಾಡಿ ಫುಲ್. ಈಗಿನ ಕಾಲದಲ್ಲಿ ನನ್ನ ಪ್ರಕಾರ ಹೆಚ್ಚಿನ ಜನರಿಗೆ ಈ ಸಮಸ್ಯೆ ಇದೆ. ಯಾಕಂದರೆ ಕೆಲಸದ ಒತ್ತಡದಿಂದ ನಮಗೆ ಡೈಲಿ ಸಂಜೆ ಟೈಮಲ್ಲಿ ತಲೆನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನನ್ನ ಪ್ರಕಾರ ನಾವು ಮೆಡಿಸಿನ್ ಯೂಸ್ ಮಾಡೋದಕ್ಕಿಂತ, ಡೈಲಿ ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಇಂಥ ಸಿಂಪಲ್ ಮನೆಮದ್ದನ್ನು ಯೂಸ್ ಮಾಡೋದ್ರಿಂದ ಉಪಯೋಗಿಸೋದ್ರಿಂದ
ನಮಗೆ ತುಂಬಾ ಪ್ರಯೋಜನಕಾರಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಬಟ್ ನಾನಿಲ್ಲಿ ಹೀಗೇ ಮಾಡಿ ತೋರಿಸ್ತಿದ್ದೇನೆ. ಬಟ್ ನೀವು ಮಾಡುವಾಗ ನೀವು ಮಲಗಿ ಬೇರೆ ಯಾರು ಮನೆಯಲ್ಲಿ ಇರ್ತಾರೆ ಅವರ ಕೈಯಿಂದ ಮಾಡಿಸಿ. ಯಾಕಂದರೆ ಆ ರಸ ಕಣ್ಣಿಗೆ ಬೀಳದ ರೀತಿಯಲ್ಲಿ ರಸ ಬರಬೇಕು, ಆದರೆ ಕಣ್ಣಿಗೆ ತಾಗದ ರೀತಿಯಲ್ಲಿ. ಯಾಕಂದರೆ ಶುಂಠಿ ಗೊತ್ತಿರ್ಬೋದು, ಉರಿಯುತ್ತೆ ಕಣ್ಣು, ನಮಗೆ ಇಲ್ಲಿ ಕೂಡ ಉರಿ ಉರಿ ಫೀಲ್ ಆಗುತ್ತೆ. ಆದರೆ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಈ ರೀತಿ ಮಾಡಿ ಸ್ವಲ್ಪ ನೀವು ವಿಶ್ರಾಂತಿ ತಗೊಳ್ಳೋದ್ರಿಂದ ನಿಮ್ಮದು ತಲೆನೋವು ಖಂಡಿತವಾಗ್ಲೂ ಹೋಗುತ್ತೆ. ಯಾಕಂದರೆ ನಾನು ಯಾವಾಗ ಫಸ್ಟ್ ಟೈಮ್ ನನಗೆ ಇದು ಅಮ್ಮ ಹೇಳಿಕೊಟ್ಟದ್ದು, ಯಾವಾಗ ಅಮ್ಮ ಹೇಳಿದರು ತುಂಬಾ ಇದರಿಂದ ಬೇಗನೆ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಇಂಥ ಸಮಸ್ಯೆ ಇದೆ, ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ ಯಾರಿಗಾದರೂ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಇರ್ಬೋದು, ಎಲ್ರಿಗೊಂದು ಈ ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿ ನಾನೇನೆಲ್ಲ ಹೇಳಿದ್ದೇನೆ ಸೊ ಅದನ್ನು ಟ್ರೈ ಮಾಡಿದ ಮೇಲೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಆಲ್ರೆಡಿ ನೋಡ್ತಾ ಇದ್ದೀರಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನ್ ಬಟನ್ಗೊಂದು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಡೈಲಿ ಯಾವಾಗ ಅಪ್ಲೋಡ್ ಮಾಡ್ತಾ ಇರ್ತೇನೆ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತೇನೆ. ನನ್ನ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು ಸೋ ಮಚ್.